ಮಾಡಿದ್ದಾರೆ. ಹಾಗಾಗಿ ಈ ದೇಶದಲ್ಲಿ 6,000 ವರ್ಷಗಳ ಹಿಂದೆ ಇಲ್ಲಿ ಜಾತಿ ಧರ್ಮ ಯಾವುದು ಕೂಡ ಇರಲಿಲ್ಲ. ಹಾಗಿದ್ರೆ ಏನಿತ್ತು? ಇಲ್ಲಿ 10 ಕುಲಗಳು ಮಾತ್ರ ಇತ್ತು. ನಾಗಕುಲ, ಮಾತಂಗ, ಕಿತ್ಪುರುಷ, ದಾನವ, ಅಸುರ, ಶಾಕ್ಯಕುಲ, ಮಾತಂಗ ಕುಲ, ಇತರ 10 ಕುಲಗಳು ಇತ್ತು. 10 ಕುಲಗಳು ಈ ಏಷ್ಯಾಖಂಡವನ್ನ ಅಧಿಕಾರ ನಡೆಸ್ತಾ ಇದ್ರು. ಇವಾಗಿನ ಭಾರತ, ನೇಪಾಳ, ಭೂತಾನ್, ಜಪಾನ್, ಥೈಲ್ಯಾಂಡ್, ಹಾಂಕಾಂಗ್, ಮಲೇಷ್, ಅಫ್ಘಾನಿಸ್ತಾನ್, ಶ್ರೀಲಂಕಾ, ಚೈನಾ, ಬರ್ಮಾ, ಶ್ರೀಲಂಕಾ ಒಳಗೊಂಡಂಗೆ ನಮ್ಮ ಪೂರ್ವಿಕರೆ ಆಳ್ವೆಯನ್ನು ಮಾಡ್ತಿದ್ರು. ಇರಾಕ್, ಇರಾನ್ನಲ್ಲಿ ಮಳೆ ಬೆಳೆ ಹೋದ್ಮೇಲೆ ಒಂದು 300 ಕುಟುಂಬ ಬ್ರಾಹ್ಮಣರು ಸಿಂಧು ಪ್ರಾಂತ್ಯದ ಕಡೆ ಬಂದು ನಾವು ಒಂದು 5-10 ವರ್ಷ ಇಟ್ಕೊಂಡು ಹೋಗ್ತೀವಲ್ಲ ಮಳೆ ಬೆಳೆ ಇಲ್ಲ ಅಂತ ಹೇಳಿ ಕೇಳ್ಕೊಂಡಿದ್ರಿಂದ ನಮ್ಮ ಪೂರ್ವಿಕರವರಿಗೆ ಅವಕಾಶ ಮಾಡಿಕೊಟ್ರು. ಅವರು ಇಲ್ಲಿ ಎಲ್ಲವನ್ನು ಸ್ಟಡಿ ಮಾಡಿದರು. ಇಲ್ಲಿ ಒಳ್ಳೆ ಮಳೆ ಇದೆ, ಬೆಳೆ ಇದೆ, ವಜ್ರ ವೈಢೂರ್ಯ ಸಿಗ್ತದೆ, ನೀರಿದೆ, ಗಾಳಿ ಇದೆ, ಬೆಳಕಿದೆ. ಯಾಕಂದ್ರೆ ಇರಾಕ್, ಇರಾನ್ನಲ್ಲಿ ಮರಳಿರಲ್ಲ, ಸರಿಯಾಗಿ ಗಾಳಿ ಬರಲ್ಲ, ಯಾವಾಗಲೂ 50% ಮೇಲೆ ಬಿಸಿಲಿರ್ತದೆ. ಅಲ್ಲಿ ಟೆಂಪರೇಚರ್ ಮಿನಿಮಮ್ 50% ಇರ್ತದೆ. ಹಾಗಾಗಿ ಅಲ್ಲಿ ಬದುಕಕ್ಕೆ ಸಾಧ್ಯ ಇಲ್ಲ ಅನ್ನೋ ಸಂದರ್ಭದಲ್ಲಿ ಇಲ್ಲಿ ಯೋಚನೆ ಮಾಡಿ ನಾವು ಇಲ್ಲೇ ಇರಬೇಕಂತ ನಮ್ಮ 10 ರಾಜ್ಯಗಳು ಜಗಳ ತಂದಿಕ್ಕೆ ಅಧಿಕಾರವನ್ನು ಇಟ್ಕೊಂಡು ಅವ್ರನ್ನ ಗುಲಾಮ ಮಾಡ್ಕೊಂಡಿದ್ದಾರೆ. ಅವ್ರನ್ನ ಗುಲಾಮ ಮಾಡ್ಕೊಂಡ ಮೇಲೆ 3,500 ವರ್ಷಗಳ ಕಾಲ ಈ ಏಷ್ಯಾಖಂಡವನ್ನು ಆಳ್ತಾರೆ. 3,500 ವರ್ಷ ಆದ್ಮೇಲೆ ಭಗವಾನ್ ಬುದ್ಧ ಬಿಡ್ತಾರೆ. ಭಗವಾನ್ ಬುದ್ಧ ಕೂಡ 10 ರಾಜರ ಕುಟುಂಬದ ಒಬ್ಬ ರಾಜನ ಮಗ, ಶಾಕ್ಯಕುಲ. ಆ ಬುದ್ಧನ ಕಾಲಕ್ಕೆ ಇಲ್ಲಿ ಬ್ರಾಹ್ಮಣ ಕ್ಷತ್ರಿಯ ವೈಶ್ಯ ಇರ್ತಾರೆ. ಇನ್ನುಳಿದಂತೆ ಯಾವ ಜಾತಿ ಇರಲ್ಲ. ವಿದ್ಯಾಕಲೆ ಅಂತದ್ದು ಬ್ರಾಹ್ಮಣರಿಗೆ ಮಾತ್ರ ರಿಸರ್ವ್ ಆಗಿರ್ತದೆ. ಉದ್ಯೋಗ ಮಾಡೋದು, ರಾಜಭಾರ ಮಾಡೋದು ಕ್ಷತ್ರಿಯರಿಗೆ ಮಾತ್ರ ರಿಸರ್ವ್ ಆಗಿರ್ತದೆ. ವ್ಯಾಪಾರ ಮಾಡೋದು ವೈಶ್ಯರಿಗೆ ಮಾತ್ರ ಆಗಿರ್ತದೆ. ಇನ್ನು ಉಳಿದಂಥ ಜನರನ್ನು ಬುಡಕಟ್ಟು ಜನಾಂಗ ಅಂತ ಹೇಳ್ತಾರೆ. ಅವರು ಗುಲಾಮಗಿರಿ ಮಾಡೋದು, ಅವ್ರು ಹೊತ್ಕೊಂಡ ಏನಿರಲ್ಲ, ಕುರಿ ಮೇಕೆ ಎತ್ತಿನ ಕೂಡಾಕ್ತಾರೆ. ಆ ಥರ ಕೂಡಾಕಿ ಒಂದು ಸಮಯದಲ್ಲಿ ಬಿಟ್ಟು ಬ್ರಿಟಿಷ್ ಆಕ್ರಿ ಮಾಡಿ ಮಧ್ಯವಾಗೆಲ್ಲ ಮನಬೇಕು. ಆ ಥರ ಈ ಜನ ಬದುಕ್ತಾ ಇರ್ತಾರೆ. ಇಂಥ ಒಂದು ಸಂದರ್ಭದಲ್ಲಿ ಭಗವಾನ್ ಬುದ್ಧನಿಗೆ ಅರ್ಥ ಆಗ್ತದೆ, ಎಲ್ಲರೂ ಮನಸ್ಸಿದ್ದಾರೆ, ಇವರಿಗೆ ಮಾತ್ರ ಎಲ್ಲ ಸೌಲಭ್ಯ ಇದೆ ಬ್ರಾಹ್ಮಣ ಕ್ಷತ್ರಿಯ ವೈಶ್ಯರಿಗೆ, ಉಳಿದಂಥ ಜನರು ಯಾಕಿಲ್ಲ ಅಂತ ಹೇಳಿ ಭಗವಾನ್ ಬುದ್ಧನಿಗೆ ಅರ್ಥ ಆಗ್ತದೆ. ಇನ್ನು ಉಳಿದಂಥ ಜನರಿಗೆ ಹೆಸರು ಹೇಳ್ತಾ ಇದ್ರು ಅಂತ ಅವ್ರಿಗೆ ಹುಡುಕಾಟ ಜನಾಂಗ, ದಾಸಿ ಜನಾಂಗ ಅಂತ ಹೇಳ್ತಾ ಇದ್ರು. ಅದಕ್ಕೋಸ್ಕರ ಇವರಲ್ಲಿ ಜನರಲ್ಲಿ ಜಾಗೃತಿ ಮೂಡಿಸ್ಬೇಕೆನ್ನ ಕಾರಣಕ್ಕೆ ಭಗವಾನ್ ಬುದ್ಧ ರಾಜ್ಯವನ್ನು ಬಿಟ್ಟು, ಸಾಮ್ರಾಜ್ಯವನ್ನು ಬಿಟ್ಟು, ಸಣ್ಣ ಮಗು ಹೆಂಡತಿಯನ್ನು ಬಿಟ್ಟು ಹೊರಗಡೆ ಬಂದು ಜನಗಳನ್ನು ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸಗಳನ್ನು ಅವರು ಮಾಡ್ತಾರೆ. ಅವರು 80 ವರ್ಷಗಳ ಕಾಲ ಬದುಕಿರ್ತಾರೆ. ಆ ಸಂದರ್ಭದಲ್ಲಿ ಲಕ್ಷಾಂತರ ಜನವನ್ನು ಅವರು ಜಾಗೃತರೇ ಮಾಡ್ತಾರೆ. ಅವರು ಹುಟ್ಟಿದ್ದು ಏನಿವತ್ತು ಹಿಮಾಲಯ ಪರ್ವತದ ತಪ್ಪಲಲ್ಲಿ ಹುಟ್ಟಿದ್ದವರು. ಅವರ ಕಾರ್ಯಾಲ ಇದ್ದಿದ್ದು ಇವತ್ತಿದ್ದಂಥ ಬಿಹಾರ, ಉತ್ತರ ಪ್ರದೇಶ, ಮಧ್ಯಪ್ರದೇಶ, ಹರಿಯಾಣ ಇಂಥವೆಲ್ಲ ಇದ್ದವು. ಹಾಗಾದ್ಮೇಲೆ ಬುದ್ಧನ ತಿಳ್ಕೊಂಡ ಸುಮಾರು 200 ವರ್ಷದ ಮೇಲೆ ಅಶೋಕ ಚಕ್ರವರ್ತಿ ಈ ಏಷ್ಯಾಖಂಡವನ್ನು 4-5 ತಲೆಮಾರು 400 ವರ್ಷಗಳ ಕಾಲ ಈ ದೇಶವನ್ನು ಈ ಏಷ್ಯಾಖಂಡವನ್ನು ಆಳ್ತಾರೆ. ಅವಾಗಲೂ ಕೂಡ ಜಾತಿ ಇರಲಿಲ್ಲ, ಧರ್ಮ ಇರಲಿಲ್ಲ, ಬಡವ ಇರಲಿಲ್ಲ, ಶ್ರೀಮಂತ ಇರಲಿಲ್ಲ, ಮೇಲು ಮತ್ತು ಕೀಳು ಇರಲಿಲ್ಲ, ಹಳೆಮರ ಪಾಪ ಪುಣ್ಯ ಇರಲಿಲ್ಲ. ಅಶೋಕ ಚಕ್ರವರ್ತಿಯ ಕಾಲ ಅಂದರೆ ಶೋಕವನ್ನೇ ಕಾಣದಂಥ ಅಶೋಕ ಚಕ್ರವರ್ತಿಯ ಒಂದು ಆಡಳಿತ. 2,000, 3,000, 4,000, 5,000 ಕಿಲೋಮೀಟರ್ ಒಂದು ರೋಡು, ಹಣ್ಣಿನ ಮರಗಳಲ್ಲಿ ಕಮ್ಮಿ ತಡೆಗಳು, ಮಜ್ಜಿಗೆ, ಪಾನಕ, ವಜ್ರ ಹೊಡೆಗಳನ್ನು ದಾನವನ್ನು ಮಾಡತಕ್ಕಂಥ ಸಾಮ್ರಾಜ್ಯವನ್ನು ಅಶೋಕ ಚಕ್ರವರ್ತಿಯವರ ಮೊಮ್ಮಕ್ಕಳು ಸುಮಾರು 400 ವರ್ಷಗಳ ಕಾಲ ಅದು ಮಾಡ್ತಾರೆ. 400 ವರ್ಷದ ಅನಂತರ ದಿನಗಳಲ್ಲಿ ಮೌರ್ಯ ಅಂತಕ್ಕಂಥ ಕೊನೆಯ ರಾಜ ಈ ಬ್ರಾಹ್ಮಣರೆಲ್ಲ ಕಡೆ ಜಗಳ ತಂದಿರ್ತಾರೆ ಅಂತ ಅಗ್ರಹಾರ ಅಂತ ಕೊಟ್ಟಿರ್ತಾರೆ. ಅವರಿಗೆ ಅವ್ರ ಮೇಲೆ ಸ್ಪರ್ಶಿದ ಆಗಿರ್ತಾರೆ, ಎಲ್ಲ ಕಡೆ ಓಡಾಡಿ ಜಗಳ ತಂದಿರ್ತಾರೆ ಇವರು ಅಂತ. ಆ ಕಾರಣಕ್ಕೆ ಅವರು ಚಿಂತನೆ ಮಾಡಿಕೊಂಡು
ಕಟ್ಟಾಗಿರ್ತಾನೆ. ಅವನು ಒಂದು ಪ್ಲಾನ್ ಮಾಡಿ ಇದನ್ನ ಹೆಂಗಲ ಮಾಡಿ ತೆಗಿಲೇಬೇಕು, ಇಲ್ಲ ನಮ್ಮ ಸಮುದಾಯಕ್ಕೆ ಇಷ್ಟೊಂದು ತೊಂದರೆ ಕೊಟ್ಟಿದ್ದಾರೆ. ನಾವು ಅಸ್ಪೃಶ್ಯತೆ ಹೇಳಿದ್ದಾನೆ, ಇವನ್ನ ಬಿಡಬಾರದು ಅಂತ ಫೈನಲ್ ಉಂಡೆ ಅವ್ರನ್ನ ಕೊಲೆ ಮಾಡಿಬಿಡ್ತಾರೆ. ಆ ಕೊಲೆ ಮಾಡಿದಾಗ ಇದ್ದ ಕೊಲೆಯಿಂದಲೇ ಜನರನ್ನ ತಂಗೇಳ್ತಾರೆ. ಅದರ ಸೈನ್ಯ ಅವ್ರ ಕೈಯಿಂದ ಇದ್ದಿದ್ದರಿಂದ ಎಲ್ಲರಿಗೂ ಬಾಯಿ ಮುಚ್ಚಿ ಅವತ್ತು 2000 ವರ್ಷಗಳ ಹಿಂದೆ ಈ ದೇಶದಲ್ಲಿ ಸುಮ್ಯಮಂತ್ರ ಅಂತಕ್ಕಂಥ ಬ್ರಾಹ್ಮಣ ಮನವನ್ನು ಕೈಯಲ್ಲಿ ಯಾವತ್ತೂ ಒಂದಾಗಬಾರದವರು ಅಂತ ಹೇಳಿ 4 ಕೋಣ 6000 ಜಾತಿ 1 ಲಕ್ಷ ಜಾತಿಯನ್ನು ಮಾಡ್ತಾರೆ. 4 ಕೋಣ 6000 ಜಾತಿ 1 ಲಕ್ಷ ಉಪಜಾತಿಗಳನ್ನ ಯಾವ ಜಾತಿ ಅಂತ ಮಾಡಿದ್ರವರು 10 ಕುಲಗಳು ಯಾವತ್ತು 10 ಕುಲಗಳಿಂದನೇ ಮಾಡಿದ್ರು. ಅಂದ್ರೆ ಬ್ರಾಹ್ಮಣ ಕ್ಷತ್ರಿಯ ವೈಶ್ಯರು ಮಾತ್ರ ಹಿಂದೂಗಳು. ಇವಾಗವ್ರೆಲ್ಲ ಜಾತಿ ಕುಲ ಕಸಬಿದೆಯಲ್ಲ, ನಂದಿ ಒಂದು ಕಸಬಿದೆ, ಒಕ್ಕಲಿಗರ ಕಸಬಿದೆ, ಹಿಂದೂ ಕುಲ ಕಸಬಿದೆ, ಕುಂಬಾರಗೊಂದು ಕಸಬಿದೆ ಮಡಿಕೆ ಮಾಡೋದು, ಕುರುಬರ್ಗೊಂದು ಕಸಬಿದೆ ಕಬ್ಬರಿ ಮೇಸೋದು, ಬೆಸ್ತರ್ಗೊಂದು ಕಸಬಿದೆ ಮೀನು ಹಿಡಿಯೋದು, ಬಡವಾಳಗೊಂದು ಕಸಬಿದೆ ಬಟ್ಟೆ ಒಗೆಯೋದು, ಹೌದಲ್ವಾ? ಅದೇ ಥರ ನೈಯರ್ಗೊಂದು ಕಸಬಿದೆ ಬಟ್ಟೆ ನೆಯ್ಯೋದು, ಬಂಗಾರ ಮಾಡೋರೊಂದು ಕಸಬಿದೆ ಯಾರಿಗೆ ಆಚಾರಿಗೆ ಬಂಗಾರ ಮಾಡೋದು, ಹೌದಲ್ವಾ? ಅದೇ ಥರ ಹಿಡಿಯರ್ಗೊಂದು ಕಸಬಿದೆ ಎಂಡ ಬಿಚ್ಚೋದು ಮಾಡೋದು, ಇವಾಗ ಸಮರ್ಥನೆ ಮಾಡೋದು ಅದು ಕೂಡ ಹೋಗಿದೆ. ಅದೇ ಥರ SC ST ಒಂದು ಕಸಬಿದೆ, ನೀರ್ಗಂಟಿ ಕೆಲಸ ಮಾಡೋದು, ತೊಟ್ಟಿ ಕೆಲಸ ಮಾಡೋದು, ಚಿತ್ತ ಮಾಡೋದು, ಎಲ್ಲ ಗುರುಕಸಿನ ಆಧಾರದ ಬಂದಾರ ಜನ. ನಾವು ನಮ್ಮನ್ನ ಹೊಡೆದು ಹಾಳು ಮಾಡಿದಾಗ 2000 ವರ್ಷಗಳ ಕಾಲ ನಾವು ಏನು ಅಂದಾಗ ಮಹಾಭಾರತ ರಾಮಾಯಣದಲ್ಲಿ ಓದಿದೀವಿ, 4 ಕಂಡ ಮಾಡಿದೀವಿ. ಮಹಾಭಾರತದಲ್ಲಿ ದ್ರೌಪದಿಗೆ ಉಸ್ರಾವರಣ ಆದಾಗ ಶ್ರೀಕೃಷ್ಣ ಪರಮಾತ್ಮ ಮರ್ಯಾದೆ ಹೋಗದ ಎಂಬುದಿಗಿಂತ 100 ಮೀಟರ್ ಬಟ್ಟೆ ತಂದು ಕೊಟ್ಟಂತೆ. ಈ ನನ್ನ ಕಿಶಕ್ಕೆಲ್ಲ ಕೇಳಿದ್ದೀವಿ, ಪ್ರಹ್ಲಾದ ಇರೋ ತಪ್ಪಾದ ಕಾರಣಕ್ಕೆ ಇರೋದ ಕಿಶಕ್ಕೆ ತಂದೆ ನರಸಿಂಹಸ್ವಾಮಿ ಕಮ್ಮದಿಂದ ಒಂದು ಯದೇಶಿ ಕಲ್ಲು ಹಾರಾಕೊಂಡು ನಿಂತಿದ್ದಲ್ಲ ನಾವು ಕೇಳಿದ್ದೀವಿ. ಆದರೆ ಈ ದೇಶದಲ್ಲಿ ಈಗಿರೋ ವರಿಷ್ಠ ಜಾತಿ ವರ್ಗ ಹಿಂದುಳ ವರ್ಗ ನಾಲ್ಕು ತಾರೀಕು ನಿರ್ಮಾಣದ ಮೇಲೆ ಅತ್ಯಾಚಾರ ಆದಾಗ ನಮ್ಮ ಗಂಡು ಮಕ್ಕಳ ಕೊಲೆ ಮಾಡಿದಾಗ ಲೇಪ ಮಾಡಿದಾಗ ಮನೆ ಬೆಂಕಿಡಿದಾಗ ಯಾವ ರಾಮಕೃಷ್ಣ ನಮ್ಮ ಪರವಾಗಿ ಬಂದಿಲ್ಲ, ನಮ್ಮ ಪರವಾಗಿ ಬಂದಿದ್ದು ಅಪ್ಪ ಕೊಟ್ಟ ಬಾಬಾ ಸಾಹೇಬ್ ಅಂಬೇಡ್ಕರ್. ಬಹಳ ಜನ ಹೆಣ್ಮಕ್ಕಳಿದ್ದಾರೆ, ಏನು ಮಾಡುತ್ತೋ ಅಂಬೇಡ್ಕರ್ ಹೋರಾಟ ಮಾಡೋದಕ್ಕಿಂತ ಮುಂದೆ ಈ ದೇಶದಲ್ಲಿ ಬ್ರಾಹ್ಮಣ ಕ್ಷತ್ರಿಯ ಬ್ರಾಹ್ಮಣ ಬಿಟ್ಟರು ಇನ್ನು ಯಾರೇ ಏನು ಮಕ್ಕಳು ವಹಿಸಿ ಬಂದರೂ ಕೂಡ ಬ್ರಾಹ್ಮಣರ ಮನೆ ಕಲಿಸಬೇಕಾಗಿತ್ತು, ರಾಜರ ಮನೆ ಹೆಣ್ಮಕ್ಕಳು ದೊಡ್ಡವರಾದ್ರೂ ಕೂಡ ಅವ್ರ ಮನೆ ಕಲಿಸಬೇಕಾಗಿತ್ತು. ಇಂಥ ರೀತಿ ಪದ್ಧತಿ ಇತ್ತು ಅಂತ ರೀತಿ ಪದ್ಧತಿ ಇರುವಾಗ ನಮಗೋಸ್ಕರ ಹೋರಾಟ ಮಾಡಿದ್ದು ಅದು ಪರಮಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ತಾಯಿ ತಂದೆ ಎಂದು ಬರ್ತಾರೆ ಮದುವೆ ಮಾಡೋದು ನೀನು ಸರಿಶಿಷ್ಟ ಆಗಿದೆ ಅಂತ, ಅಥವಾ ಎಂದು ಬರ್ತಾರೆ ನನಗಿನ ಮುಂದೆ ತಾಯಿ ಇಲ್ಲ ತಂದೆ ಇಲ್ಲ ಬಂದಿಲ್ಲ ಬಳಗ ಇಲ್ಲ ನಾನು ಬರಲ್ಲ ನಾನು ಮದುವೆ ಮಾಡಬೇಡಲ್ಲ ನನ್ಗೆ ಯಾರೋ ಸಂಬಂಧಿಕರಿಲ್ಲ ನಾನು ಒಂದು ಇಂಪಾರ್ಟೆಂಟ್ ಕೆಲಸ ನಾವು ಕೇಳಿದ್ದೀನಿ. ಪರಮಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾವ ಹೋರಾಟವನ್ನು ಬಿಟ್ಟಾಗಾದ್ರೆ ಅದು ಮುಂದುವರಿಸೋವರೆಗೆ ನಾನು ನನ್ನ ತಾಯಿ ತಂದೆ ಸತ್ರು ಕೂಡ ನಾನು ಬರಲ್ಲ ಅಂತ ತೀರ್ಮಾನ ಮಾಡ್ತಾರೆ. ಮತ್ತೆ ಅವರು ಬಾಂಬ್ ಸೆಟ್ ಇರ್ತಾರೆ, ಬ್ಯಾಕ್ವರ್ಡ್ ಮೈನಾರಿಟಿ ಎಂಪ್ಲಾಯ್ಸ್ ಫೆಡರೇಷನ್ SC ST OBC ಮೈನಾರಿಟೀಸಲ್ಲಿ ಇರ್ತಕ್ಕಂಥ ವಿದ್ಯಾವಂತ ಸಮಾಜವನ್ನು ಕಟ್ಟಿ ನೋಡಪ್ಪ ನಿಮ್ಗೆ ವಿದ್ಯೆ ಇದೆ ತಿಳುವಳಿಕೆ ಇದೆ ನಿಮ್ಮ ಹತ್ರ ಸ್ವಲ್ಪ ದುಡ್ಡು ಕೊಡೋಕ್ಕೆ ಅವಕಾಶ ಇದೆ ನಿಮ್ಮ ವಿದ್ಯೆಯನ್ನು ಸ್ವಲ್ಪ ಟೈಮ್ ಕೊಡಿ ದುಡ್ಡು ಕೊಡಿ ಈ ಚಂದ್ರಿಕೆ ಅಂತ ಮೂಲಕ ಹೋರಾಟ ಮಾಡಿ ಸುಮಾರು 20 ವರ್ಷ ಸೈಕಲ್ಲಿದ್ದಾರೆ 10 ವರ್ಷ ಲಾಭ ಸುಲಭ. ಅವಾಗ ಅವ್ರು ಯೋಚನೆ ಮಾಡ್ತಾರೆ ನಾವು ಎಷ್ಟೇ ಸಂಘ ಮಾಡ್ಕೊಂಡು ಅರ್ಜಿ ಕೊಟ್ಟರು ಯಾರು ಕೈ ಕೊಡ್ಬೇಕು ನಮ್ಮಿರೋದಕ್ಕೆ ಏನು ಕೊಡಬೇಕು ಕೇಳೋದ್ ಕೈ ಕೆಳಗಡೆ ಇರ್ತದೆ ಕೊಡೋದ್ ಕೈ ಬ್ಯಾಗಿರ್ತದೆ ಅರ್ಜಿ ಕೊಟ್ಟವ್ರು ಯಾರಿರ್ತಾರೆ ವಿರೋಧ ಇರ್ತಾನೆ ಯಾವಾಗ ಕಾಲ ಕತ್ತರಿಸ್ತಾರ ಅಂತ ಹೇಳಿ ಬ್ಯಾಂಡಿಸ ಕರೆಕ್ಟರ್ ಅವರು ಕ್ಯಾನ್ಸಲ್ ಮಾಡ್ತಾರ ಇನ್ನೊಂದು ಕಾಲ ಬರೋದಾಗ್ತಾರೆ. ಅದರಿಂದ ಕಾಂಜಿನಮ್ಸ್ ಅವ್ರು ಯೋಚನೆ ಮಾಡ್ತಾರೆ ನಾವು ಬೇಸರ ಆಗಬಾರ್ದು ಕೊಡೋದಾಗಬೇಕು. ಅದರಿಂದ ಈ ದೇಶದಲ್ಲಿ ಯಾವ ಜಾತಿ ಎಷ್ಟಿದೆ, ರಾಜಕೀಯ ಅಧಿಕಾರ ಎಷ್ಟಿದೆ, ಸಂಪತ್ತು ಎಷ್ಟಿದೆ, ಭೂಮಿ ಎಷ್ಟಿದೆ ಅಂತೇಳಿ 81-82 ಅವರು DS-4 ಅಂತ ಕಟ್ಟಿ ಒಂದು ಅಧ್ಯಯನ ಮಾಡ್ತಾರೆ. ಆ ಟೈಮಲ್ಲಿ 4% ಬ್ರಾಹ್ಮಣರು, 11% ಕ್ಷತ್ರಿಯ ವಯಸ್ಸರು,
40% ಓಬಿಸಿಗಳು, 30% ಈಗ SSCಗಳು, 18% ಮೈನಾರಿಟಿಗಳು, 4% ಇರ್ತಕ್ಕಂಥ ಬ್ರಾಹ್ಮಣರ ಹತ್ರ 100% ವಿದ್ಯಾಭ್ಯಾಸ ಮತ್ತು ಉದ್ಯೋಗ. ಹೈಕೋರ್ಟ್, ಸುಪ್ರೀಂ ಕೋರ್ಟ್, ಅಂಬಾಸಡರ್ಸ್, ಗವರ್ನರ್ಸ್, ಇನ್ನು ಕ್ಷತ್ರಿಯರು, ವೈಶ್ಯರು, ಈ ದೇಶದಾಗಿರ ಗುಂಡಿನಿಂದ ಸ್ಟೀಮರ್ನಟ್ಟು ಎಲ್ಲ ವ್ಯಾಪಾರ ಅವ್ರ ಕೈಲಿರ್ತದೆ. 40% ಇರ್ತಕ್ಕಂಥ ಓಬಿಸಿಗಳು, ಒಂದು 4-5% ಇರ್ತದೆ ಅವ್ರ ಹತ್ರ ಭೂಮಿ, ರಾಜಕೀಯ ಅಧಿಕಾರ ಎಲ್ಲ ಸೇರಿಷ್ಟೇ 4-5%. SC/ST ಗಳು ರಾಜಕೀಯ ಅಧಿಕಾರ ಇದರಿಂದ ಮೀಸಲಾತಿ, ಉದ್ಯೋಗ ಮೀಸಲಾತಿ ಇದರಿಂದ ಒಂದು 3-4% ಮಾತ್ರ ಅವ್ರಿಗೆ ಉದ್ಯೋಗ ಸಿಕ್ಕಿರ್ತದೆ. ಇನ್ನು ಮೈನಾರಿಟೀಸು 60% ಕೂಡ ಇಲ್ಲ, ಸ್ವಾತಂತ್ರ್ಯ ಪೂರ್ವದಲ್ಲಿ 33% ಉದ್ಯೋಗದಲ್ಲಿರ್ತಾರೆ. ಹಾಗಾದ್ರೆ ಪ್ರಜಾಪ್ರಭುತ್ವದಲ್ಲಿ 10 ಇದ್ರೆ 11 ಯಾರು ಜಾಮೂರು ಮಾಡಬೇಕು ಅಂದ್ರೆ ಇಲ್ಲಿ SC/ST ಭೂಮಿ ಇಲ್ಲ, ನೀರಿಲ್ಲ, ಬಂಗಾರ ಇಲ್ಲ, ದುಡ್ಡಿಲ್ಲ, ಭೂಮಿ 0, ಬಂಗಾರ 0, ವ್ಯಾಪಾರ 0, ಎಲ್ಲ 0-0, ಓಪಿಸಿದ್ದು 0-0, ಮಂಡ್ಯ 0-0. 75% ಅವರೇ ಕಾಂಗ್ರೆಸ್ ತಂದು ಅಂತ, ಕಾಂಗ್ರೆಸ್ ಯಾವ ತಿಳ್ಕೊಂಡಿಲ್ಲ, ಈ ಜನ ನಮ್ಮವರು ಅಂತ. ಅದರಿಂದ ಈ ನಮ್ಮ ಜನ ಉದ್ದಾರ ಆಗಲ್ಲ. ಹಾಗಾದ್ರೆ ನೀವು ಯಾವ ಜನ ಅಂತ ಹೇಳಿದ್ರು, ಉದಯ ಮಾಡ್ತಾರೆ ಯಾವ್ದು ಪಾರ್ಟಿ ಅಂತ. ಅವ್ರು ಕಾಂಗ್ರೆಸ್ ಸಂಘ ಗೊತ್ತಾಗ್ತದೆ, ಕಾಂಗ್ರೆಸ್ ಕಾಶ್ಮೀರ ಬ್ರಾಹ್ಮಣರದು, BJP ಲಕ್ನೋ ನಾಗ್ಪುರ ಬ್ರಾಹ್ಮಣರದು, CPI/CPM ಬೆಂಗಳೂರಿನ ಬ್ರಾಹ್ಮಣರದು, ಅವಾಗಿದ್ದಂತ 5 ನ್ಯಾಷನಲ್ ಪಾರ್ಟಿನೂ ಬ್ರಾಹ್ಮಣರಾಗಿರ್ತದೆ. ಅದರಿಂದ ಈ ಮೆಜಾರಿಟಿ ಸಮಾಜ SC ಮತ್ತು ST/OBC ಇವರು ಬಹುಜನ ಬಹುಸಂಖ್ಯಾತರು ಈ ದೇಶದಲ್ಲಿ, ಜಾತಿ ಮಾಡ್ಕೊಳ್ಳಿ ನಾವಲ್ಲ, ಇವ್ರನ್ನ ಕೂಡಿಕರಿಸಿ ನಾವೊಂದು ಇವ್ರಿಗೋಸ್ಕರ ಪಕ್ಷ ಮಾಡಬೇಕಂತ 1984 April 14 ದಲ್ಲಿನಲ್ಲಿ ಒಂದು ಬಹುಜನ ಸಮಾಜ ಪಾರ್ಟಿ ಅಂತ ಘೋಷಣೆ ಮಾಡ್ತಾರೆ. ಆ ಮೀಟಿಂಗ್ಗೆ ನಾನು ಕೂಡ ಹೋಗಿದ್ದೆ. ಕರ್ನಾಟಕದಿಂದ 5 ಜನ ಹೋಗಿದ್ದು, ನಾವು ಒಬ್ಬರು ಬ್ಯಾಂಕ್ ಆಫೀಸರು, ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ, ನಾನು ಗೋಪಾಲ್ ಗೋಪಾಲ ಮುನಿಯಪ್ಪ, 8 ಲಕ್ಷ 8 ಕ್ರಮ 5 ಜನ ಕಳ್ಸ್ಕೊಂಡಿದ್ವಿ. ನಾವಲ್ಲಿ ಹೋಗಿ ಮಾಡ್ಕೊಂಡು ಬಂದ್ವಿ. ಕಾಂಚಿರಾಮ್ ಸಾಹೇಬ್ ಎಲ್ಲಿ ನೋಡಕ್ಕಾಗ್ತದೆ, ಕಾಂಚಿರಾಮ್ ಸಾಹೇಬ್ ಅದು ಸಾವಿರ ಜನ, ನಮಗೆ ಭಾಷೆ ಪ್ರಾಬ್ಲಮ್ಮು, ಜನ ಯಾರು ಪರಿಚಯ ಇಲ್ಲ, ಸರಿ ನೋಡ್ಕೊಂಡು ಬಂದ್ಬಿಟ್ವಿ. ಅದಾದ್ಮೇಲೆ ಸಂಪರ್ಕ ಆಗಲೇ ಈ ದೇಶದ ಬಡವರಿಗೆ ಒಂದು ಸ್ವಂತ ಪಾರ್ಟಿ ಬೇಕು, ಒಂದು ಸ್ವಂತ ಚಿಹ್ನೆ ಬೇಕು, ಒಂದು ಸ್ವಂತ ಜನ